ಬಿಗ್ ಬಾಸ್ ಆದೇಶದಂತೆ ಎಲ್ಲ ಅಡ್ವೆಂಚರಸ್ ಗೇಮ್ಗಳನ್ನು ಮುಗಿಸಿ ಮನೆಗೆ ಹೊರಡುತ್ತಿದ್ದೇವೆ. ಆದರೂ ಕಾಡಿನಲ್ಲಿ ಕಾಡಿದ ಕಟ್ಟಕಡೆಯ ಪ್ರಶ್ನೆ ಏನು? ವಿಡಿಯೋ ಪೂರ್ತಿ ನೋಡಿ ತಿಳ್ಕೊಳ್ಳಿ. ಗುಡ್ ಮಾರ್ನಿಂಗ್ ಬಾಯ್ಸ್, ಅಂತ ಇಂತೂ ಎರಡನೇ ದಿನದ ಮಾರ್ನಿಂಗ್ಗೆ ಬಂದಿದ್ವಿ. ಸೊ ಕಾಡ್ಗಲ್ಲು ರೆಸಾರ್ಟು ಬೆಳಗಿನ ಜಾವ ಹೆಂಗೆ ಕಾಣುತ್ತೆ ಈಗ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಸೊ ಮತ್ತೆ ಮುಂದಿನ ಕಾರ್ಯಕ್ರಮಗಳನ್ನ ಮಾಡಬೇಕು. ಅಂದರೆ ಬೇರೆ ಅವ್ರದ್ದು ಶೂಟ್ ಇರುತ್ತೆ, ಅವ್ರ ಜೊತೆಗೆ ನಾನು ಜಾಯ್ನ್ ಆಗಿರ್ತೀನಿ, ಅದು ನಿಮ್ಗೆ ಗೊತ್ತಿರೋ ವಿಚಾರ. ಸೊ ಹೇಗಿದೆ ಮಾರ್ನಿಂಗ್ ಕಾಡ್ಗಲ್ಲು? ಹೋಪ್ಫುಲ್ ನಿಮ್ಗೆ ಇಷ್ಟ ಆಗಿದ್ರೆ ನೀವು ಕೂಡ ಪ್ಲ್ಯಾನ್ ಮಾಡ್ಬೋದು, ಕಾಡ್ಗಲ್ ರೆಸಾರ್ಟ್ನ ಎಂಜಾಯ್ ಕೂಡ ಮಾಡ್ಬೋದು. ಬಟ್ ಚೆನ್ನಾಗಿದೆ, ಟ್ರೆಕ್ಕಿಂಗ್ ಆಗಿರ್ಬೋದು, ಜಿಪ್ ಲೈನಿಂಗ್ ಆಗಿರ್ಬೋದು, ಅದು ಜಿಪ್ ಲೈನಿಂಗ್ ಬೇಬಿ ತೋರಿಸೋಕ್ಕೆ ಟ್ರೈ ಮಾಡ್ತೀವಿ, ನೋಡೋಣ ಏನಾಗುತ್ತೆ ಇವತ್ತೆಲ್ಲ ಅಂತ ವಿಡಿಯೋದಲ್ಲಿ ಜೊತೆಗಿರುತ್ತೆಲ್ಲ ಗೊತ್ತಾಗುತ್ತೆ. ಸೊ ಹೋಪ್ಫುಲ್ಲಿ ವೀಡಿಯೋಸ್ಗಳು ಇಷ್ಟ ಆಗ್ತೀರಾ, ಲೈಕು ಶೇರು ಕಮೆಂಟ್ನ ಮಾಡೋದು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿ ಫಾಲೋ ಅಪ್ ಮಾಡ್ತೀರಿ, ಹೆಚ್ಚಿನ ವ್ಲಾಗ್ಸ್ಗಳ ಕನ್ನಡದಲ್ಲಿ ತರ್ತಾ ಇರ್ತೀನಿ. ಸೊ ಇವತ್ತಿನ ವ್ಲಾಗ್ಗೆ ಸ್ವಾಗತ. ಬ್ರೇಕ್ಫಾಸ್ಟ್ ಹೋಗೋಕ್ಕಿತ್ತು, ಬಟ್ ರೆಸಾರ್ಟ್ ಓನರ್ ಜೊತೆಗೆ ಒಂದು ಇಂಟರ್ವ್ಯೂ ತೊಗೊತಾ ಇದ್ದಾರೆ, ನೋಡ್ಬೋದು. ಸೊ ಇಂಟರ್ವ್ಯೂ ಮುಗಿದ್ಮೇಲೆ ಮೇ ಬಿ ಬ್ರೇಕ್ಫಾಸ್ಟ್ಗೆ ಹೋಗ್ಬೇಕನ್ನಿಸುತ್ತೆ. ನಮ್ಮ ಅದೃಷ್ಟ ಚೆನ್ನಾಗಿದ್ರೆ ಬ್ರೇಕ್ಫಾಸ್ಟ್ ಉಳಿದಿರ್ತದೆ, ಬಿಕಾಸ್ ಅದಕ್ಕೆ ಅಂತ ಟೈಮಿಂಗ್ಸ್ ಇರ್ತದೆ. ಸೊ ನೋಡೋಣ ಏನಾಗುತ್ತೆ ಅಂತ. ಸೊ ಬ್ರೇಕ್ಫಾಸ್ಟ್ ಮುಗಿದ್ಮೇಲೆ ರೆಸಾರ್ಟ್ ಖಾಲಿ ಮಾಡ್ಕೊಂಡು ಹೋಗ್ತಾ ಇರೋದೆ. ಕೆಲವೊಂದು ಆ್ಯಕ್ಟಿವಿಟೀಸ್ಗಳೆಲ್ಲ ಅವರು ವ್ಲಾಗಲ್ಲಿ ತೋರಿಸಿದ್ದಾರೆ, ಐ ಮೀನ್ ರಿವ್ಯೂವಲ್ಲಿ. ಸೊ ಆ ರಿವ್ಯೂವಲ್ಲಿ ನೀವು ನೋಡ್ಬೋದು, ಚೆನ್ನಾಗಿದೆ ಆ್ಯಕ್ಚುಲಿ ರೆಸಾರ್ಟ್. ನಿಯರ್ ಬೈ ಬ್ಯಾಂಗ್ಳೂರ್ ಯಾರಾದರೂ ಬರ್ತೀರಾ ಅಂತಂದರೆ ಎಲ್ಲ ರೀತಿಯ ಫೆಸಿಲಿಟಿ ಇದೆ ನಿಮಗೆ, ಆ್ಯಕ್ಟಿವಿಟೀಸ್, ಅಡ್ವೆಂಚರಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಚೆನ್ನಾಗಿದೆ. ಸೊ ನಿನ್ನೆ ವ್ಲಾಗ್ಸಲ್ಲಿ ಕೂಡ ಹೇಳಿದೆ, ತೋರಿಸಿದೆ ನಿನ್ನೆ ವ್ಲಾಗ್ಸಲ್ಲಿ. ಸೊ ಗೇಮ್ಸು ವೀಕೆಂಡಲ್ಲಿ ಚಿಲ್ ಮಾಡಬೇಕು ಅನ್ನಂಗಿದ್ರೆ ಸೊ ಆರಾಮಾಗಿ ಒಂದು ಬೆಸ್ಟ್ ಲೊಕೇಶನ್ ಇದು, ಬಿಕಾಸ್ ಔಟ್ ಆಫ್ ನೇಚರ್ ಮಧ್ಯ ಎಲ್ಲ ಫೆಸಿಲಿಟೀಸ್, ಸ್ವಿಮಿಂಗ್ ಪೂಲ್ ಆಗ್ಬೋದು. ಅದರಲ್ಲಿ ಕೂಡ ಏನಂದರೆ ಸ್ಪೆಷಾಲಿಟಿ ಅಂದರೆ ನಾರ್ಮಲ್ ಬಿಲ್ಡಿಂಗ್ ಯಾವ ಥರ ಸಿಗುತ್ತೆ ಮನೆಯಲ್ಲಿ ಆ ಥರ ಇರುತ್ತೆ, ಆ್ಯಂಡ್ ಗುಡಿಸ್ಲು, ಆಮೇಲೆ ಟೆಂಟ್ಸು, ಈ ರೀತಿ ಎಲ್ಲ ಡಿಫ್ರೆಂಟ್ ಆಗಿರೋ ಎಕ್ಸ್ಪೀರಿಯೆನ್ಸ್ನ ನೀವು ಇಲ್ಲಿ ಎಕ್ಸ್ಪೀರಿಯೆನ್ಸ್ ತೊಗೊಂಡು ಆಮೇಲೆ ಇಂಡಿವಿಜುವಲ್ ಆಗಿ ಟ್ರೆಕ್ಕಿಂಗ್ ಹೋದಾಗ ಅಲ್ಲಿ ಮಾಡ್ಬೋದು. ಸೊ ಆ ರೀತಿ ನನಗೆ ಕೂಡ ಮೊದಲನೇ ಎಕ್ಸ್ಪೀರಿಯೆನ್ಸ್ ಚೆನ್ನಾಗಿದೆ ಒಂಥರ, ನೋಡೋಣ ಮುಂದೆ ಏನೇನು ಆಗುತ್ತೆ ಅದನ್ನ ತೋರಿಸ್ತೀನಿ. ಓಕೆ, ಇಲ್ಲಿ ಏನಾದರೂ ನೀವು ಡ್ಯಾನ್ಸ್ ಗೀನ್ಸ್ ಮಾಡೋಂಗಿದ್ರೆ ಇನ್ನೊಂದೇನೋ ಮಾಡೋಂಗಿದ್ರೆ ಮಾಡ್ಕೋಬೋದು, ರಂಗಮಂದಿರ, ಬಯಲು ರಂಗಮಂದಿರ. ಆ ಕಡೆ ಒಂದು ಕೆರೆ ಇದೆ, ಒಂದೇ ಒಂದು ದೋಣಿ ಇದೆ, ಸಿಂಗಲ್ ದೋಣಿ, ಎರಡಿದೆ ಆ್ಯಕ್ಚುಲಿ, ಎರಡಿದೆಯಾ? ಹೊರಡೆ ಇಟ್ಟಿದ್ದಾರೆ. ಸೊ ಎರಡಿದೆ ಅಂತ ಒಂದು ಒಳಗಡೆ ಇಟ್ಟಿದ್ದಾರೆ, ಕೇಳ್ಬಿಟ್ಟು ಯೂಸ್ ಮಾಡ್ಕೊಳ್ಳಿ. ರೇಸ್ ಆಡ್ಬೋದು ಇಬ್ಬರು ಇಲ್ಲಿಂದ ಅಲ್ಲಿಗ. ಯು ಟರ್ನ್, ಇಲ್ಲಿ ಸ್ಟಾರ್ಟ್ ಮಾಡಿ ಇಲ್ಲಿ ಏನು ಮಾಡಿದರೆ ರೇಸ್, ಅದಾದಮೇಲೆ ಅಲ್ಲಿ ಜಿಪ್ ಲೈನ್ ಅಲ್ಲ, ಅಲ್ಲಿ ಯಾವುದೋ ಒಂದು ಗುಡ್ಡದಿಂದ ಒಂದು ಜಿಪ್ ಲೈನ್, ಗೊತ್ತಾ? ಯಾವ ಜಿಪ್ ಅಂತ ಕೇಳ್ಬಿಡಿ ಆಮೇಲೆ. ಹಾಂ, ಯಾವ ಜಿಪ್ ಅಂತ ಕೇಳ್ಬಿಡಿ. ಜಿಪ್ ಲೈನ್ ಅಂದರೆ ಅದೇನೋ ಕೂರಿಸ್ಬಿಟ್ಟು ಆ ವೈರಿಂದ ಕಳಿಸ್ತಾರಲ್ಲ ತಾನೆ, ಇದು ಹಾಕ್ಬಿಟ್ಟ ಈಗ ನೀವು ಮಾಡಿದ್ರೆ ಚಿಕ್ಕದು ಅದೇ ಥರದ್ದು, ಅದೇ ಒಂದು ಫುಲ್ಲು. ಹ್ಞೂ, ಓಕೆ ಓಕೆ. ಟ್ರಕ್ಕಿಂಗ್ ಚೆನ್ನಾಗಿದೆ ಅಲ್ವಾ ಪಕ್ಕದಲ್ಲೇ ಇರೋದು? ಅಲ್ಲಿ ಹೋಗ್ಬೇಕು ಮೇಲ್ಗಡೆ. ಕರ್ಕೊಂಡು ನನ್ನ ಫೋಟೋಸ್ ಕಳಿಬೇಕಂತಲೇ ವಿ ಫಾಲೋ ಮಾಡ್ತಾ ಇದ್ದೀನಿ, ಬಟ್ ಆಮೇಲೆ ಗೊತ್ತಾಯಿತು ಅದಕ್ಕೆ ತಕ್ಕಂಗೆ ಎಕ್ವಿಪ್ಮೆಂಟ್ ಕೂಡ ಬೇಕು ಅಂತ. ಪೋರ್ಟ್ರೇಟ್ಸ್ಗಾ ಹಿಂದಿ ಎಷ್ಟು ಗಂಟೆ ಸ್ಟಾರ್ಟ್? 9 ಗಂಟೆ. ಅದು ನಾರ್ತಲ್ಲಿ ಕೆಲವೊಂದ್ಸರಿ ರೆಸಾರ್ಟ್ಗೆ ಹೋಗಿದ್ದಲ್ಲ, ಅಲ್ಲಿ ಬೆಳಗ್ಗೆ 7:30 ಸ್ಟಾರ್ಟ್ ಮಾಡ್ಬಿಡ್ತಾರೆ, 7:30-8 ಗಂಟೆ. ಹಾಂ, ಅದಕ್ಕೆ ಕನ್ಫ್ಯೂಸ್ ಆಗಿದೆ ಅನ್ಕೊಂತೀವಿ, ಪರವಾಗಿಲ್ಲ ಮನೇಲಿ ನಮಗೆ ಬ್ರೇಕ್ಫಾಸ್ಟ್ ಸಿಗ್ತಾ ಇದೆ. ಇದು 6000 ಅಲ್ಪ. ಏನು ತಿಂಡಿ? ಉಪ್ಪಿಟ್ಟು, ದೋಸೆ ಎಲ್ಲ ಇರೋಂಗೆ ಕಾಣ್ತದೆ. ಸ್ವಲ್ಪ ಬೆಂಡ್ ಆಗಿದೆ, ಇವರೇ ಕಾಣ್ತಾರೆ. ಇಲ್ಲಿ ಸ್ವಲ್ಪ ಸುಟ್ಟೋಗ್ರೆ ಸ್ಮೆಲ್ ಬರ್ತಾ ಇದೆ. ವಿಡಿಯೋ ಬಾಂಬ್ ಒಂದಲ್ಲ ಎರಡಲ್ಲ ದೇವಿ. ಏನಿದ್ರು ಬರುತ್ತೋ, ಪಲಾವ, ಪಲಾವು, ಕೇಸರಿ ಬಾತು, ತೂತೊಡೆ, ಆಮೇಲೆ ಉಪ್ಪಿಟ್ಟು, ಚಟ್ನಿ, ಬ್ರೇಕ್ಫಾಸ್ಟ್. ಆಯಿಲ್ ಜಾಸ್ತಿ ಇರ್ತದೆ, ಒಡೆ ಎಲ್ಲ ಆಯಿಲ್ ನೀರೆಲ್ಲ ಮಾಡ್ತಾರ? A few minutes later.
ಕಮಾಂಡ್ ರೈಟ್. ಓಕೆ, ಡ್ರಾಯ್ಡ್ ಅವರು ಆರ್ನೆಸ್ ಇಲ್ದ್ರೆ ಬರ್ತದೆ, ಆರ್ನೆಸ್ ಇಲ್ದಿದ್ರೆ ನೋಡಿ ಹೆವಿ ರಿಸ್ಕ್ ತೊಗೊಂಡು ಇಷ್ಟೊತ್ತವ್ರಿಗೆ ಎನ್ ಸಿ ಸಿ ಬಗ್ಗೆ ತುಂಬ ಕಮೆಂಟ್ ಹಾಕಿದ್ದಕ್ಕೆ, ವಿತೌಟ್ ಆರ್ನೆಸ್ ಬರ್ತಾ ಇದ್ದಾರೆ. ಇದು ಹಾಕೆ ಇಲ್ಲ ಕೈಗೆ ಬರ್ತಿತ್ತಲ್ಲ ಮಾರ್ರೆ, ಈಗ ಬಿಟ್ಟಿದ್ರಿ. ಬಂಡೆ ಕಾಣಿಸ್ ನೋಡಿ, ಆ ಬಂಡೆಯಿಂದ ಕಟ್ಬಿಟ್ಟು ನೂಕ್ ತಳ್ತಾರೆ. ಓ ಅಲ್ಲಿ ಅದೋ ಅಲ್ಲಿ ಕಾಣ್ತಾ ಇದ್ಯಾ? ಬರ್ತೀವಿ ಬರ್ತೀವಿ. ಯಾವ ಕಡೆ ಜಿಪ್ ಲೈನ್ ಪಾಯಿಂಟ್ ಬಂದಿದ್ವಿ. ಇದು ಎಕ್ಸ್ಟ್ರಾ ಆಕ್ಟಿವಿಟಿ, ಇದಕ್ಕೆ ಪೇ ಮಾಡಬೇಕಾಗುತ್ತೆ ಒಂದ್ಸರಿ ಹೋಗೋದಕ್ಕೆ. ಸೊ ಅಲ್ಲಿ ಇರೋದು ರೆಸಾರ್ಟು. ನಾವು ಇಲ್ಲಿ ಈ ಕಡೆ ಒಂದು ಬೆಟ್ಟ ಇದೆ ಆಚೆ, ಅದ್ರ ಮೇಲೆ ಸೆಟಪ್ ಮಾಡಿದ್ದಾರೆ. ಸೊ ಇಲ್ಲಿಂದ ಹೋದರೆ ಅಲ್ಲಿ ಹೋಗ್ತೀವಿ, ಆ ಪ್ಲಾಟ್ಫಾರ್ಮ್ಗೆ ಕಾಣಿಸ್ತಾ ಇರ್ಬೋದು ಕೆರೆ ಹತ್ರ. ಓಕೆ ಗಾಯ್ಸ್, ನೋಡ್ಬೋದು ಫೈನಲಿಯಾಗಿ ನಮ್ಮ ಅನ್ಬಾಸ್ ಕರ್ನಾಟಕದ ಹಿರಿಮೆ, ಅನ್ಬಾಸ್ ಕರ್ನಾಟಕದ ಪ್ರತಿಭೆ ಒಂದು ಇಳಿತಾ ಇದೆ ಆ ಕಡೆಗೆ. ಹರ್ಷವರ್ಧನ್ ಅವರೇ, ಇದು ನಿಮ್ಮ ಮೊದಲ ಎಕ್ಸ್ಪೀರಿಯೆನ್ಸಾ? ಏನು ಅನ್ನಿಸ್ತಾ ಇದೆ ನಿಮಗೆ? ಕೈಗೆ ಬರ್ತಾ ಇದೆಯಾ? ಕೈಗೆ ಹಾಕೊಂಡು ಬರ್ತಾ ಇಲ್ಲ, 80-90 ಅಷ್ಟ. ಓಕೆ ಗಾಯ್ಸ್, ನೋಡ್ಬೋದು ಹರ್ಷವರ್ಧನ್ ಅವ್ರು ಹೋಗ್ತವ್ರೆ, ಇಲ್ಲಿ ರೆಕಾರ್ಡ್ ಆಗ್ತಾ ಇದೆ. ನಾವಂತೂ ಈ ಥರ ಕೈಗೆ ಬರ್ಸ್ಕೊಳೋ ಕೆಲಸ ಮಾಡ್ತಾ ಇಲ್ಲ. ಜೀವ ಬ್ರೋ, ಜೀವ ಕೈಗೆ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲ ನಾನೆಲ್ಲ ನಂಬಿಟ್ರೆ. ಏನ್ ಬ್ರೋ, ಎಲ್ಲ ಫುಲ್ ಮೇಲೆ ಕಾಣ್ತಾ ಇದೆ. ಒಂದ್ಸಗಡೆ ಅದು ಮಾತ್ರ, ಇದು ಮಾತ್ರ ಇಟ್ಕೊಳ್ಳಿ ಸರ್, ನೀವು ಲೆಫ್ಟ್ ರೈಟ್ ಎರಡು ಇಲ್ಲಿ ಇಟ್ಕೊಳ್ಳಿ. ಅಷ್ಟೇ, ಲಾಸ್ಟ್ ಹೆಡ್ಡಿಂಗ್ ಎಲ್ಲ ಹೋಗ್ತಾ ನೀವು ಕಾಲ್ ಮೇಲ್ ಮಾಡ್ಕೊಳ್ಳಿ. ಅಷ್ಟೇ, ಓಕೆ ಸರ್, ಸ್ಲೋಗಿ ಇಳಿಗಿ ಇಳಿಗಿ. ಈಗ ಹೋಗಿ ನಮ್ಮ ಹರ್ಷವರ್ಧನ್ ಅವ್ರದ್ದು ಹ್ಯಾಂಕಾಕ್ ವಿಚ್ ಹ್ಯಾಂಕಾಕ್ ಅವರ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನ ಕೇಳಲ್ಲ, ಬನ್ನಿ ಹೋಗೋಣ. ಇಲ್ಲಿಯೂ ಒಂದು ಈಸಿ ಅಲ್ವಾ? ಇದು ರಾಕ್ ಕ್ಲೈಂಬಿಂಗ್, ರಾಕ್ ಕ್ಲೈಂಬಿಂಗ್ ಕೂಡ ಇದೆ. ಈಗ ಹತ್ಬಿಟ್ಟು ಅಲ್ಲಿಂದ ಜಿಪ್ ಲೈನಲ್ಲಿ. ಹಾಂ ಅದನ್ನೇ, ಕರೆಕ್ಟ್, ಹೌದು ಅದು ಮಜಾ. ಆ ಥರ ಮಾಡಬೇಕು, ಆ ಥರ ಮಾಡಬೇಕು. ಸುಮ್ಮನೆ ಬರೋದು ಹತ್ತೋದು ಮೆಟ್ಲ ಹತ್ತ ಹೋಗೋದೆಲ್ಲ ಮಜಾ ಇಲ್ಲ. ಓಕೆ, ಇದೆಲ್ಲ ಚಿಕ್ಕ ಪುಟ್ಟದಲ್ಲ ನಾವು ಮಾಡಲ್ಲ, ಎಲ್ಲಿಂದ್ರು ಮೌಂಟ್ ಎವರೆಸ್ಟ್ಗೆ ಹೋಗ್ಬೇಕಂತ ಇದ್ದೀನಿ, ಅಲ್ಲಿಂದ ಜಿಪ್ ಲೈನ್ ಮಾಡ್ತೀನಿ ನಾನು ಸೀದಾ ಕರ್ನಾಟಕ. ಅಂತೂ ಇದ್ದು ಶೂಟ್ ಮುಗಿದಿದೆ, ಕಾಲು ಎತ್ಕೊಂಡು ಬಂದ್ಕೊಂತೀವಿ. ಹೊಡೋದಾ? ನೋಪ್. ದೆನ್ ರೂಮ್ ಶೂಟಿಂಗಾ? ಕೇಳ್ಕೊಂಬರೋಣ ರೂಮ್ಗೆ ಹೋಗ್ಬಿಟ್ಟು. ಒಂದೇ ಒಂದು ನಿಮಿಷ ಅಂತ. ಓಕೆ ಬಾಯ್ಸ್, ಅಂತೂ ಇಂತೂ ಗಂಟು ಮಟ್ಟೆ ಕಟ್ಕೊಂಡು ಮನೆ ಕಡೆ ಹೊಂಟಿದ್ದೀವಿ. ಸೊ ಆದಷ್ಟು ಎಂಜಾಯ್ ಮಾಡಲಿಕ್ಕೆ ಟ್ರೈ ಮಾಡಿದ್ವಿ. ಫಸ್ಟ್ ಡೇ ಬರ್ಲಾಗ ಫುಲ್ಲೆಲ್ಲ ಸುಸ್ತಾಗ್ಬಿಟ್ಟಿದ್ವಿ. ನೋಡ್ಬೋದು ನಮ್ಮ ಹುಡುಗರೆಲ್ಲ ಹೋಗ್ತಾ ಇದ್ದಾರೆ. ಫುಲ್ ಚಿಚ್ಚಾಕ್ಬಿಟ್ರ ಏನಂತೀರಾ ಹುಡುಗರಿಗೆ? ನಮ್ಮದು ವ್ಲಾಗ್ ಇದೆ ಆ್ಯಕ್ಚುಲಿ, ಇದು ಬೇರೆ ಥರ. ಬೇರೆ ಥರ ವ್ಲಾಗ್ ಅಂದರೆ ಈಗ ಹಿಂಗೆ ನಾರ್ಮಲ್ ಕ್ಯಾಶುವಲ್ ಥರ, ನಿಮ್ಮ ಫ್ರೆಂಡು ವೀಡಿಯೋ ಮಾಡಾಕ್ತಾನೆ ಆ ಥರ. ಸೂಪರ್ ಅಂತ. ಸೂಪರ್ ಅಂತ ಎಂಜಾಯ್ ಮಾಡಿದ್ರ? ಸೂಪರ್ ಎಂಜಾಯ್ ಮಾಡಿದ್ದೀನಿ.
ಹಿಂಗೆ ನಿಮ್ಮ ಬೇರೆಯವರಿಗೆಲ್ಲ ರೆಕಮೆಂಡ್ ಮಾಡ್ತೀರಾ? ಖಂಡಿತ ಬನ್ನಿ, ಎಂಜಾಯ್ ಮಾಡಿ. ಕಾಡ್ಗಲ್ ಕಾಡ್ಗಲ್ ರೆಸಾರ್ಟ್ ತುಂಬಾ ಚೆನ್ನಾಗಿದೆ. ಕೆಚಿ ಬಿಸಾಕ್ಬಿಡಿ, ಕೆಚಿ ಬಿಸಾಕ್ಬಿಡಿ, ಮಸ್ತ್ ಮಜಾ ಮಾಡಿ. ಸ್ವಲ್ಪ ಕೆಳಗೆ ಮಾಡಿ. ನಿಮ್ದೇನಾ? ಫಾರಿನ್ ತರ ಕಾಣಂಗಿಲ್ಲ ಅದು. ಮೈಸೂರ್ಚಿಕ್ ಅದಕ್ಕೆ ನಮ್ಮ ಅಣ್ಣಕ್ಕಿಂತ ದೊಡ್ಡ ಲೋಕಲ್ ಗೊತ್ತಾ? ಹೌದಾ? ನಿಮ್ಗಿಂತ ದೊಡ್ಡ ಲೋಕಲ್ ಆಗ್ತೀವಿ ನಾವು. ಪಕ್ಕ ಲೋಕಲ್ ನಮ್ಮ ಆಡು ಭಾಷೆ ಏನ ಗೊತ್ತಿಲ್ಲ. ನಮ್ಮ ಅಣ್ಣನ ಏನೋ ಮಾತಾಡ್ತಿದ್ಯಾ ನೀನು ಅಂತ ಕೇಳ್ತೀನಿ. ಫುಲ್ ಅಫಿಷಿಯಲ್? ಓ, ಎವಿ ಅಫಿಷಿಯಲ್ ಅಂತ ಏನ್ರಿ? ಅಂದ್ರೆ ಅಫಿಷಿಯಲ್ ಎಲ್ಲ ಬಿಡಿ ಹಿಂಗ್ ಮಾತಾಡಿದ್ರೆ ಲಿಸ್ಟ್ ಆಯ್ತು. ಕಾಡ್ಗಲ್ ರೆಸಾರ್ಟ್ನ ಪಯಣ ಇವತ್ತು ಮುಗಿತಾ ಇದೆ. ಸೊ ಗುಡ್ ಬಾಯ್ ಅಂತ ಸಮಯ, ಬನ್ನಿ. ಗುಡ್ ಬಾಯ್ ಹೇಳಿ. ನಮಸ್ಕಾರ ಹೇಳಿ. ಬಾಯ್ ಪರೇಣ ಅವರೇ, ನೀವು ಹೇಳಿ. ಬಾಯ್. ಇಲ್ಲಿಗೆ ಇವತ್ತಿನ ದಿನ ಕೊನೆಯಾಗುತ್ತಿದೆ. ಬಿಗ್ ಬಾಸ್ ಆದೇಶದಂತೆ ಎಲ್ಲ ಅಡ್ವೆಂಚರಸ್ ಗೇಮ್ಗಳನ್ನು ಮುಗಿಸಿ ಮನೆಗೆ ಹೊರಡುತ್ತಿದ್ದೇವೆ. ಆದರೂ ಕಾಡ್ಗಲ್ ಕಾಡಿನಲ್ಲಿ ಕಾಡಿದ ಕಟ್ಟ ಕಡೆಯ ಪ್ರಶ್ನೆ ಏನು? ವಿಡಿಯೋ ಪೂರ್ತಿ ನೋಡಿ ತಿಳ್ಕೊಳ್ಳಿ. ಸಾವುಕಾರ ಎಷ್ಟಿಟ್ಟಿದ್ರ? ಅದೊಂದು 20 ರೂಪಾಯಿ ನೋಡಿದ್ದಲ್ಲ, ಫಾರಿಂದ ಕುಡಿ. ನೋಡಿ 20 ರೂಪಾಯಿ ನೋಟ್ ಕೇಳಿದ್ರೆ ಹೆಂಗಂತಾರೆ? ಫಾರಿನ್ ಅವರು ಗಾಡಿ ಹೊಡಿತಾವ್ರೆ. ಸಂಗೀತ ಕ್ಯಾಮ್ರಾಗೆ ಇಡ್ತಾರೆ. ನಿಮ್ಮ ಅಣ್ಣ ಹಿಂಗ್ ಮಾತ್ರ ಬಹಳ ಕ್ವಾಟ್ಲ ಆಯ್ತು. ನಿಮ್ಮ ಅಣ್ಣಂದು ಕ್ವಾಟ್ಲೆ ಸತೀಸ ಉಂಕಣ್ ಉಂಕಣ್ ಉಂಕಣ್ಣ ಕೆಂದ ಕಂಡು ಆ ಅಂತ. ಏ ಬ್ರೋ, ಫುಲ್ ಫುಲ್ ಶೂಟ್. ಫಾರಿನಲ್ಲಿ ಎರಡು ಕಡೆ ಇರುತ್ತೆ, ಇಲ್ಲಿ ಬಲ ಇದೆ. ಏನು ಡ್ರೈವಿಂಗ್ ಸ್ಟೀರಿಂಗ್ ಯಾಕೆ ಫಾರಿನ್ಗೆಲ್ಲ ಹಂಗೆ? ಸೊ ಎಡ ಬಲ ಅಂತ ಆ ವ್ಯವಸ್ಥೆನಾ? ಬಲ್ಗಡೆ ವೀಕ್ ಸಿಗುತ್ತೆ, ಎರಡು ಸಿಗುತ್ತಾ ಗಾಡಿ? ಇವತ್ತಿನ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ, ಎರಡನೇ ದಿನದ ವ್ಲಾಗು. ಓಕೆ, ಈಗಿರೋ ಪರಿಸ್ಥಿತಿಯಲ್ಲಿ ನಾವು ಕೊನೆ ಊರಿಗೆ ಹೋಗೋ ತನಕ ರೆಕಾರ್ಡ್ ಮಾಡ್ಕೊಳಕ್ಕಾಗಲ್ಲ ಹೋಪ್ಫುಲ್ಲಿ ಅಂದ್ಕೋತೀನಿ. ರೆಕಾರ್ಡಿಂಗ್ ಏನಾದ್ರು ಇದ್ದರೆ ಅದನ್ನು ಹಾಕ್ತೀನಿ. ಸೊ ವ್ಲಾಗ್ನ ಎಂಡ್ ಮಾಡ್ತೀನಿ, ಹೋಪ್ಫುಲ್ಲಿ ಎಲ್ಲರೂ ಸೇಫ್ ಆಗಿದ್ದೀರ ಆ್ಯಂಡ್ ವಿಡಿಯೋನ ಎಂಜಾಯ್ ಮಾಡ್ರ ಅಂತ ಅನ್ಕೊತೀನಿ. ಸೊ ಕರೋನಾ ಇನ್ನೂ ಮುಗ್ದಿಲ್ಲ, ಸೊ ನಾವು ಓಡಾಡ್ತಿದ್ದೀವಿ ರಿಸ್ಕ್ ಮೇಲೆ, ಎಲ್ಲ ಸೇಫ್ಟಿ ಮೇಜರ್ ಮೇಲೆ. ಸೊ ನೋ ಟೆನ್ಷನ್, ಅದೇ ಸೇಫ್ಟಿ ಮೇಜರಲ್ಲಿ ನೀವು ಕೂಡ ಬಂದು ಎಂಜಾಯ್ ಮಾಡಿ ವೀಕೆಂಡ್ನ. ಆದಷ್ಟು ಹೆಲ್ದಿ ಆಗಿರಿ, ಅಡ್ವೆಂಚರಸ್ ಈ ಥರ ಗೇಮ್ಸ್ಗಳನ್ನ ಆಡಿ ಅಂತ ಹೇಳ್ತಾ ಇದರ ವ್ಲಾಗ್ ಮುಗಿಸೋಣ. ಸೊ ಲೈಕು ಶೇರು ಕಮೆಂಟ್ನ ಮಾಡಿ, ಸಬ್ಸ್ಕ್ರೈಬ್ ಆಗಿ ಫಾಲೋಅಪ್ ಮಾಡ್ತೀವಿ. ಹೆಚ್ಚಿನ ಕನ್ನಡ ವ್ಲಾಗ್ಸ್ಗಳು ನಿಮಗೋಸ್ಕರ ತರ್ತಾ ಇರ್ತೀನಿ. ಸಂತೋಷ್ ನಿಮ್ಮ ವ್ಲಾಗ್ ಚಾನಲಲ್ಲಿ ಆ್ಯಂಡ್ ನನ್ನ ಎರಡನೇ ಚಾನಲ್ಲು ಟೆಕ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದವರಿಬ್ಬರಿ, ಅದು ಲಿಂಕ್ನ ಡಿಸ್ಕ್ರಿಪ್ಷನ್ ಹಾಕ್ತೀನಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಮುಗಿಸೋಣ. ಸೊ ಸೇಫ್ ಆಗಿರಿ, ನಗ್ನಾಗ್ತೀರಿ ಅಂತ ಹೇಳ್ತಾ ಬಾಯ್ ಬಾಯ್, ಟೇಕ್ ಕೇರ್. ಹೋಯ್ತು ನಿಮಗೆ ಏನು ದೇವ್ ಚೆನ್ನಾಗಿ.